ಹಲೋ ಸರ್, ನಮಸ್ತೆ. ನಮಸ್ತೆ ಸರ್, ಇದು ಬೆಂಗಳೂರು ಕೃಷಿ ಮೇಳದಲ್ಲಿ ನಿಮ್ಮದು ಸ್ಟಾಲ್ ನೋಡಿದೆ. ಸರ್, ನಿಮ್ಮ ಕಂಪ್ನಿಲಿ ಏನೇನು ಸಿಗುತ್ತೆ ಸರ್? ಯಾವ ಕಂಪ್ನಿ ಇದು? ಏನೇನು ಪ್ರಾಡಕ್ಟ್ ಸಿಗುತ್ತೆ? ಹೆಸರು SR ಆಗ್ರೋಟೆಕ್ ಅಂತ. ನಮ್ಮದು ಬ್ರ್ಯಾಂಡ್ ನಿಶಾಂತ್ ಅಂತ ಬ್ರ್ಯಾಂಡಲ್ಲಿ ಕೊಡ್ತೀವಿ. ನಮ್ಮಲ್ಲಿ ರೈತರುಗಳಿಗೆ ಅನುಕೂಲವಾಗಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ಮೆಟೀರಿಯಲ್ಗಳನ್ನು ಕೂಡ ನಾವು ರೈತರುಗಳಿಗೆ ಕೊಡ್ತೀವಿ. ನಮ್ಮಲ್ಲಿ ಅಪ್ ಟು ರೋಟಾವೇಟ್ರಿಂದ ಚಾಪ್ ಕಟ್ಟರ್ಗಳೆಲ್ಲ ಕೊಡ್ತೀವಿ. ಮೇಯ್ನ್ ನಮ್ಮಲ್ಲಿ ಮೇಜರ್ ಶೆಡರ್ ಕಪ್ ಪಲ್ವರೈಸರ್ ಅಂತ ಬರುತ್ತೆ ಇದು. ಸರ್, ಏನೇ ಇದು ನಿಮಗೆ ಟೋಟಲ್ ಕಾಸ್ಟ್ ನಿಮಗೆ 1,90,000 ಇರ್ತದೆ. 1,90,000. ಸಬ್ಸಿಡಿ ಹೋಗಿ 1,30,000 ಕೊಡ್ತೀವಿ. ಸರ್, ಎಷ್ಟು HP ಮೋಟ್ರಿಗೆ ಅಪ್ ಟು 30 HP ಮೇಲೆ ಇರೋ ಎಲ್ಲ ಟ್ರಾಕ್ಟರ್ಗಳಿಗೆ ಟ್ರಿಪಲ್ ಸಿಲಿಂಡರ್ ಇರಬೇಕು. ಎಲ್ಲ ಟ್ರಾಕ್ಟರ್ಗಳಿಗೂ ಆಗ್ತದೆ. ಸರ್, ಎಷ್ಟು ಇಂಚ್ ಕಟ್ ಆಗುತ್ತೆ ಇದರಲ್ಲಿ ಹಾಫ್ ಇಂಚ್ ಅಂದರೆ ಪುಡಿ ಆಗುತ್ತೆ. ಎಡೆಮಟ್ಟೆ, ಗರಿ, ಕೊಬ್ಬರಿ ಮಟ್ಟೆ ಎಲ್ಲ ನೀವೇನೇ ತೋಟದಲ್ಲಿರೋ ಯಾವುದೇ ಥರ ನಿಮ್ಮ ವೇಸ್ಟೇಜ್ಗಳನ್ನ ನೀವು ಗೊಬ್ಬರ ಮಾಡ್ಕೊಂಬಿಟ್ಟು ನೀವೇ ನಿಮ್ಮ ತೋಟದಲ್ಲಿ ಒಳ್ಳೆ ಗೊಬ್ಬರ ಮಾಡ್ಕೊಬೋದು. ಸಾವಯವ ಗೊಬ್ಬರ ಮಾಡ್ಕೊಳ್ಳಂಗೆ. ಸರಿ, ದೊಡ್ಡ ಟ್ಯಾಕ್ಟ್ರಿಗಳಿಗೂ ಹಾಕ್ಬೋದಾ? ಅಪ್ ಟು 30 HP ಇಂದ ಯಾವ ಟ್ರ್ಯಾಕ್ಟರ್ವರೆಗೂ ಹಾಕೊಬೋದು. ಮತ್ತು ಆ ಟ್ರ್ಯಾಕ್ಟರ್ HP ಮೇಲೆ ನಾವು ಮಿಷಿನರೀಸ್ಗಳನ್ನ ಕೊಡ್ತೀವಿ. ಸರಿ, ಮಾಡಲ್ಸ್ ಇದೆ, ಇಲ್ಲ ಸಿಂಗಲ್ ಮಾಡಲ್ಲ? ಇದು 2-3 ಮಾಡಲ್ ಬರುತ್ತೆ. ಬರೀ ಶೆಡರ್ ಅಂತ ಬರುತ್ತೆ, ಪೀಸ್ ಆಗೋದು. ಶೆಡರ್ ಕಪ್ ಪಲ್ವರೈಸರ್ ಅಂದರೆ ಪೌಡ್ರ್ ಆಗೋದು ಬರುತ್ತೆ. ಇದರಲ್ಲಿ 30 ಪ್ಲೇಟು 36 ಎರಡು ಥರ ಬರುತ್ತೆ. ಇದೊಂದು ಮಾಡಲ್. ಮತ್ತು ಟ್ರ್ಯಾಕ್ಟರ್ ಇರೋರಿಗೆ ಈ ಥರ 5 HP ಟ್ರ್ಯಾಕ್ಟರ್ ಕೊಡ್ತೀವಿ. ಸರ್, ಇದೇನಿದು? ಇದು ನಿಮಗೆ 5 HP ಚಾಫ್ ಕಟ್ರ್ ಅಂತ ಕೊಡ್ತೀವಿ. ಇದರಲ್ಲಿ ಹಸುಗಳಿಗೆ ಮೇವು ಕೂಡ ಕಟ್ ಮಾಡ್ಕೊಬೋದು. ಮತ್ತು ತೋಟದಲ್ಲಿರೋ ವೇಸ್ಟೇಜು ಎಡಮಟ್ಟೆ ಗರಿ ಎಲ್ಲ ಈ ಥರ ಪೀಸ್ ಮಾಡ್ಕೊಂಡು ಗೊಬ್ಬರ ಮಾಡ್ಕೊಬೋದು. ಈ ಥರ ಎಲ್ಲ. ಇದು 3 phase ಆಪ್ರೇಟರ್ ಅಲ್ಲ, ಇಂಜಿನ್ ಆಪ್ರೇಟೆಡ್. ಅಂದರೆ 5 HP 3 phase ಕರೆಂಟ್ ಇರಬೇಕು. ಯಾರಲ್ಲಿ ಪವರ್ ಸಪ್ಲೈ ಕಡಿಮೆ ಅನ್ನೋರಿಗೆ 5 HP ಥರ ಡೀಸೆಲ್ ಇಂಜಿನ್ ಫಿಟ್ ಮಾಡ್ಕೊಡ್ತೀವಿ. ಡೀಸೆಲ್ ಇಂಜಿನ್ ಇರೋರು ಡೀಸೆಲ್ ಇಂಜಿನ್ ರನ್ ಮಾಡ್ಕೊಬೋದು. ಸರಿ, ಪೆಟ್ರೋಲ್ ಇಂಜಿನ್, ಡೀಸೆಲ್ ಇಂಜಿನ್ ಎರಡು ಮಾಡ್ಕೊಬೋದು? ಡೀಸೆಲ್ ಇಂಜಿನ್ ಮಾತ್ರ. ನಮ್ಮಲ್ಲಿ ಡೀಸೆಲ್ ಇಂಜಿನ್ ಬೇಡ ಅಂದರೆ 5 HP ಮೋಟ್ರ್ ಫಿಟ್ ಮಾಡ್ಕೊಡ್ತೀವಿ. ಕರೆಂಟಿಂದ ಮೋಟ್ರ್ ಫಿಟ್ ಮಾಡ್ಕೊಡ್ತೀವಿ. ಇನ್ನು ನಮ್ಮಲ್ಲಿ ಸ್ಲ್ಯಾಶರ್ ಅಂತ ಬರ್ತದೆ. ಇದು ಸ್ಲ್ಯಾಶರ್ ಏನಂದರೆ ಇನ್ನೂ ಚಿಕ್ಕದು ಬರಲ್ಲ, 5 ಅಡಿ ಬರ್ತದೆ. ನಿಮಗೆ ಒಂದು 4 ಅಡಿ ಬರ್ತದೆ. ಟ್ರಾಕ್ಟರ್ ಎಷ್ಟಾಗಲ ಇರುತ್ತೋ ಅಷ್ಟಾಗಲ ನಾವು ರೆಡಿ ಮಾಡ್ಕೊಡ್ತೀವಿ. ಇದರಲ್ಲಿ ಚೈನ್ ಬರುತ್ತೆ, ಆ ಥರ ಚೈನ್ ಇರ್ತದೆ. ಈ ಥರ ಚೈನ್ ಇರುತ್ತೆ. ಈ ಚೈನಲ್ಲಿ ತೋಟದಲ್ಲಿರ್ತಕ್ಕಂಥ ಕಳೆಯನ್ನು ನಾವು ಬ್ರಷ್ ಕಟ್ರಲ್ಲಿ ಯಾವ ಥರ ಹೊಡಿತಾರೆ ಅದೇ ಥರ ಈ ಕಳೆ ಹೊಡಿಬೋದು. ಈ ಝೀರೋ ಕಲ್ಟಿವೇಶನ್ ಮಾಡೋ ಎಷ್ಟು HP ಹಾಕ್ಬೋದು? ಇದು ಅಪ್ ಟು ಒಂದು 15 HP ಇಂದ 20 HP ವರೆಗೂ ಹಾಕ್ಬೋದು. 3 ಅಡಿ ಅಗಲ ಬಿಡ್ತು ಬರೋಂಥದ್ದು ಹಾಕ್ಬೋದು. ಮತ್ತು ಇದಾದರೆ ದೊಡ್ಡ ಗಾಡಿಗಳಿಗೆ ಅಪ್ ಟು 4 ಅಡಿಗೆ ಬರ್ತದೆ. ಇದು ಕೂಡ ಇದೇ ಥರ ಮೆಥಡ್ ಇರ್ತದೆ. ಅಂದರೆ ಟ್ರ್ಯಾಕ್ಟರ್ ಎಷ್ಟಾಗಲ ಬರುತ್ತೆ ಅಷ್ಟಾಗಲ ಮಾಡ್ಕೊಡ್ತೀವಿ. ಬೀಮ್ಸ್ ಅಂದರೆ ತುಮಕು ಅಲ್ಲಿ ಬ್ರೋಚರ್ ಇದೆ. ಇನ್ನು ಇದನ್ನು ಹೇಳ್ತೀನಿ ಸರ್, ಅದು ಇದು ಟ್ರ್ಯಾಕ್ಟರ್ ಆಪರೇಟೆಡ್ ಚಾಪ್ ಕಟ್ರ್ ಅಂತ ಕರಿತೀವಿ. ಸರಿ, ಅದೇ ಥರ ಇದೆ, ಬಟ್ ದೊಡ್ಡದಿದೆಯಲ್ಲ ಸರ್? ಅಂದರೆ ಇದು ಅಂದರೆ 2-in-1 ಆಪ್ಷನ್ ಆಗ್ತದೆ. ಹಸುಗಳಿಗೆ ಮೇವು ಕಟ್ ಮಾಡೋದಕ್ಕೂ ಆಗುತ್ತೆ, ಮತ್ತು ಸೈಲೇಜ್ ಮಾಡ್ತಾರಲ್ಲ ಸೈಲೇಜ್ ಮಾಡೋದಕ್ಕೂ ಆಗುತ್ತೆ. ಮತ್ತು ಈ ಥರ ಎಡಮಟ್ಟೆ ಗರಿ ಎಲ್ಲ ಈ ಥರ ವೇಸ್ಟೇಜ್ ನಾವು ಕೂಡ ಗೊಬ್ಬರ ಮಾಡ್ಕೊಬೋದು. 2-in-1 ಗೊಬ್ಬರನೂ ಮಾಡ್ಕೊಬೋದು, ಹಸುಗಳಿಗೆ ಮೇವು ಕಟ್ ಮಾಡ್ಕೊಬೋದು. 2 ಆಪ್ಷನ್ ಇದು ಒಂದರಲ್ಲೇ ಬರ್ತದೆ. ಸರ್, ಅದು ದೊಡ್ಡ ಮಿಷಿನ್ ಇದೆಯಲ್ಲ, ಅದೇನು ಸರ್? ಅದು ಅಡಿಕೆ ಸುಲಿಯೋ ಮಿಷಿನು. ಅಂದರೆ ಈ ರೈತರುಗಳಿಗೀಗ ಲೇಬರ್ ಸಿಗದೇ ಇರೋ ಕಾರಣದಿಂದ ಅಡಿಕೆ ಎಲ್ಲ ಸುಲಿಯೋದಕ್ಕೆ ಭಾಳ ತೊಂದರೆ ಆಗಿರೋದು ನಾವು 16 ಬೆಲ್ಟ್ ಭಾಳ ಚಿಕ್ಕದಾಗಿ 16 ಬೆಲ್ಟ್ ನಾವು ಅಡಿಕೆ ಸುಲಿಯೋ ಮಿಷಿನ್ ಮಾಡಿದ್ವಿ. ಪೂರ್ತಿ ಪ್ಲಾಂಟೇ ಬರುತ್ತೆ ಅದು. ಅದರಲ್ಲಿ ಅದೇ ಅಡಿಕೆಕಾಯಿ ತಗೊಂಡೋಗಿ ಸುಲಿದು ಆ ಅಡಿಕೆಕಾಯಲ್ಲಿ ಬರ್ತಕ್ಕಂಥ ಕಣ್ಣು ಅದೇ ಕ್ಲೀನ್ ಮಾಡಿ ಡೈರೆಕ್ಟ್ ಒಂದೇ ಸಲ ಟ್ರ್ಯಾಕ್ಟರ್ಗೆ ಹೋಗಿ ಅದೇ ಲೋಡ್ ಆಗ್ತದೆ ಸಿಕ್ಕಿಟ್ಟು. ಸರ್, ಅದು ಮಿಷಿನ್ ಎಷ್ಟಾಗ್ಬೋದು? ಮಿಷಿನ್ ಅದು ಕಾಸ್ಟ್ 70,000 ಆಗ್ತದೆ. ತೋಟಗಾರಿಕಾ ಇಲಾಖೆಯಿಂದ ಹತ್ತಿರ ನಿಮಗೆ 65,000 ರಿಂದ 70,000 ಸಹಾಯಧನ ಕೂಡ ಕೊಡ್ತಾರೆ. ಅದು ಸರಿ, ಬಿಸ್ನೆಸ್ ಮಾಡ್ಕೊಂಡವ್ರು ಮಾಡ್ಕೊಬೋದಲ್ಲ? ಕಮರ್ಷಿಯಲ್ ಪರ್ಪಸ್ ಜಾಸ್ತಿ ಯೂಸ್ ಮಾಡ್ತಾರೆ. ಅದು ಹತ್ತಿರ ಗಂಟೆಗೆ ಏನಿಲ್ಲ ಅಂದರೆ 2,000 ರಿಂದ 2,500 ಗಂಟೆ ಪರ್ ಅವರ್ಗೆ ಬಾಡಿಗೆ ತಗೊಳ್ತಾರೆ. ಕಮರ್ಷಿಯಲ್ ಪರ್ಪಸ್ಸು ಯೂಸ್ ಮಾಡ್ಬೋದು, ಮತ್ತು ಓನ್ ಪರ್ಪಸ್ಗೆ ಜಾಸ್ತಿ ತೋಟ ಇರೋರು ಕೂಡ ಮಾಡ್ಕೊಬೋದು. 2-in-1 ಆಗುತ್ತೆ. ಸರಿ, ಬೇರೆ ಏನಾದ್ರು ಇದೆಯಾ ಅದಕ್ಕೆ? ಬೇರೆ ಅಂದರೆ ಹಸುಗಳಿಗೆ ಮೇವು ಕಟ್ ಮಾಡೋದು ಮೇಜರ್ ಚಾಫ್ ಕಟ್ರ್ಗಳಂತ ಕೊಡ್ತೀವಿ. ಇದು ಅತಿ ಸಣ್ಣ ರೈತರುಗಳಿಗೆ ಅಂತ ನಾವು ಈ ಚಾಫ್ ಕಟ್ರ್ ಮಾಡಿದ್ದೀವಿ. ಇದು ಹತ್ತಿರ 1-2-3 ಹಸು ಇರೋವಂಥವ್ರಿಗೆ ಈ ನಾವು ಚಾಫ್ ಕಟ್ರ್ ಕೊಡ್ತೀವಿ. ಇದು ಗಂಟೆಗೆ ಏನಿಲ್ಲ ಅಂದ್ರೆ ಒಂದು 300 ರಿಂದ 400 kg ಔಟ್ಪುಟ್ ಬರ್ತದೆ. ಇದ್ರ ಕೂಡ ಸೈಲೇಜು ಮಾಡ್ಕೊಬೋದು. ಹಸುಗಳಿಗೆ ಡೈರೆಕ್ಟ್ ಸಣ್ಣ ರೈತರು ಒಂದು 5-6 ಹಸುಗಳು ಇದ್ರೆ 5-6 ಹಸು ಮೇಂಟೈನ್ ಇರೋರ್ಗೂ ಮಾಡ್ಕೊಬೋದು. ಮತ್ತು ಕುರಿ ಮೇಕೆ ಕೂಡ ಆಗ್ತದೆ. ಇದೆ ಮಿನಿಮಮ್ ಒಂದು 20 ರಿಂದ 25 ಕುರಿ ಮೇಕೆಯನ್ನು ಮೇಂಟೈನ್ ಮಾಡ್ಬೋದು. ಸರ್, ಇದು ಸಬ್ಸಿಡಿ ಏನಾದ್ರು ಇದೆಯಾ? ಸಬ್ಸಿಡಿ ಕೂಡ ಬರುತ್ತೆ ಇದಕ್ಕೆ. ಮತ್ತು ನೋಡಿರಿ, ಈ ಥರ ನಿಮಗೆ ಪೀಸ್ ಆಗ್ತದೆ, 1/2 ಇಂಚಲ್ಲಿ ಪೀಸ್ ಆಗುತ್ತೆ. ಇಲ್ಲ ಇದಕ್ಕಿಂತ ನಮಗೆ ಜಾಸ್ತಿ ಹಸುಗಳು ಐತೆ ಅಂದರೆ ಈ ಮಾಡೆಲ್ ಕೊಡ್ತೀವಿ. ಈ ಥರ ಕೊಡ್ತೀವಿ. ಇದು 2 HP ಹೈಬ್ರಿಡ್ ಮಾಡಲ್ ಅಂತ ಬರ್ತದೆ. ಇದು ಟೋಟಲ್ ಕಾಸ್ಟ್ 33,000 ಇರುತ್ತೆ. ನಾವು ಸಬ್ಸಿಡಿ ಹೋಗಿ 17,000 ನಾವು RTGS ಮಾಡ್ಕೊಂಡು
ಮಿನಿಮಮ್ ಒಂದು 10ರಿಂದ 15 ಹಸು ಮೇಂಟೈನ್ ಮಾಡ್ಬೋದು ಇದರಲ್ಲಿ. ಸರ್ ಸಬ್ಸಿಡಿ ವ್ಯವಸ್ಥೆಗೆ ಏನೇನು ಕೊಡಬೇಕಾಗ್ತದೆ? ಸಬ್ಸಿಡಿಗೆ ನಮ್ಮಲ್ಲಿ ಕೃಷಿ ಇಲಾಖೆಯಲ್ಲೂ ಇದೆ, ತೋಟಗಾರಿಕಾ ಇಲಾಖೆಯಲ್ಲೂ ಇದೆ. ನಾವು ಇದಕ್ಕೆ ಆಧಾರ್ ಕಾರ್ಡ್ ತಗೊಳ್ತೀವಿ ಮೇಯ್ನು, ಮತ್ತು ಪಾಣಿ ತಗೊಳ್ತೀವಿ, ಬ್ಯಾಂಕ್ ಪಾಸ್ಬುಕ್ಕು 2 ಫೋಟೋ, ಮತ್ತು ಒಂದು ಬಾಂಡ್ ಪೇಪರ್ 100 ರೂಪಾಯಿ ತಗೊಂಬಿಟ್ಟು ಅಪ್ಲೈ ಮಾಡಿದ್ರೆ ಈ ಥರ ನೀವು ಎಲ್ಲ ಥರ ಮಾಡೋದಕ್ಕೂ ಕೂಡ ನಾವು ಸಬ್ಸಿಡಿ ಕೊಡ್ತೀವಿ. ಸರ್ ಇದು ರೈತರು ನೋಡಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು? ಕಾಂಟ್ಯಾಕ್ಟ್ ನಂಬರು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಮ್ಮ ಕಂಪ್ನಿ ನಂಬರ್ ಇದೆ. ನೀವು ಯಾವುದೇ ಸಮಯದಲ್ಲಾದರೂ ನಮಗೆ ಫೋನ್ ಮಾಡಿ ನಮಗೆ ಈ ಥರ ಮಿಷಿನ್ ಬೇಕು ಅಂದರೆ ಅಲ್ಲಿಗೆ ಕಳಿಸ್ಕೊಡ್ತೀವಿ. ಟ್ರಾನ್ಸ್ಪೋರ್ಟ್ ಇದೆಯಾ? ಬೇರೆ ಟ್ರಾನ್ಸ್ಪೋರ್ಟ್ ಎಲ್ಲ ಇದೆಯಾ? ಬೇರೆಲ್ಲೂ ಕಳಿಸ್ಕೊಡ್ತೀವಿ. ನಮ್ಮದೇ ವೆಹಿಕಲ್ಗಳು ಕೂಡ ಇದೆ, ಅದನ್ನು ಕಳಿಸ್ಕೊಡ್ತೀವಿ. ನಂಬರ್ ಬೇಕಾದರೆ ನೋಟ್ ಮಾಡ್ಕೊಂಡು ನಂಬರ್ ಹೇಳಿ ಸರ್. 7625079873 ಈ ನಂಬರಿಗೆ ಫೋನ್ ಮಾಡಿದ್ರೆ ನಾವು ನಿಮ್ಮ ಮಿಷಿನರಿಸ್ಕೊಂಡು ಅದಕ್ಕೆ ಕಳಿಸ್ಕೊಡ್ತೀವಿ. ಓಕೆ ಸರ್, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು.